ನೀನಾ ನಾಯಕ್ ಅವರ ಒಂದು ಸಾಧನೆ ಬಹುಶಃ ಅನೇಕರಿಗೆ ಗೊತ್ತಿಲ್ಲ. ಅದು ಕರ್ನಾಟಕ ರಾಜ್ಯದಲ್ಲಿ ಬಾಲ್ಯ ವಿವಾಹದ ಬಗ್ಗೆ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ನಮ್ಮ ನ್ಯಾಯಾಲಯ ನೀಡಿದಂತಹ ಒಂದು ನಿರ್ದೇಶನ. ಸುಮಾರು 10 ವರ್ಷದ ಹಿಂದೆ ನಮ್ಮ ಒಂದು ಕೆಲಸಕ್ಕೋಸ್ಕರ ನೀನಾ ನಾಯಕ್ ಕರ್ನಾಟಕದಲ್ಲಿ ಬಾಲ್ಯ ವಿವಾಹಗಳು ಅನ್ನೋದ್ರ ಬಗ್ಗೆ ಒಂದು ಅಧ್ಯಯನವನ್ನ ಮಾಡಿ ಒಂದು ವರದಿ ಕೊಟ್ಟರು. ಆ ವರದಿಯನ್ನ ಆಧರಿಸಿ ನಾವು ಬಿಜಾಪುರದಲ್ಲಿ ಅಲ್ಲಿರುವಂತಹ ಮಹಿಳಾ ವಿಶ್ವವಿದ್ಯಾನಿಲಯದಲ್ಲಿ ಒಂದು ರಾಜ್ಯ ಮಟ್ಟದ ಸಮಾಲೋಚನೆ ಮಾಡಿದ್ವಿ. ಸಮಾಲೋಚನೆಯ ಅಂಗವಾಗಿ ನಾವು ಹಳ್ಳಿಗಳಿಗೆ ಹೋಗಿ ಅಲ್ಲಿ ಹೆಣ್ಣು ಮಕ್ಕಳ ಸ್ಥಿತಿ, ಅದರಲ್ಲೂ ಹದಿಹರೆಯದ ಹೆಣ್ಣು ಮಕ್ಕಳ ಸ್ಥಿತಿ, ಅಲ್ಲಿನ ಬಾಲ್ಯ ವಿವಾಹಗಳ ಪರಿಸ್ಥಿತಿ ಬಗ್ಗೆ ಒಂದು ಚಿಕ್ಕ ಅಧ್ಯಯನ ಮಾಡಿ ಬಂದವು. ನೀನಾ ನಾಯಕ್ ಅವರು ಪ್ರಮುಖವಾಗಿ ಒಂದಷ್ಟು ರೆಕಮೆಂಡೇಶನ್ಸ್ ಅಥವಾ ಸಲಹೆಗಳನ್ನ ಕೊಟ್ಟಿದ್ರು. ನಮ್ಮ ಒಬ್ಬ ಸ್ವಯಂ ಸೇವಾ ಸಂಘದ ಸದಸ್ಯರೊಬ್ಬರು ಕರ್ನಾಟಕ ಉಚ್ಚ ನ್ಯಾಯಾಲಯದಲ್ಲಿ ಒಂದು PIL ಅಥವಾ ಸಾರ್ವಜನಿಕ ಹಿತಾಸಕ್ತಿ ಮೊಕದ್ದಮೆ ಹಾಕಿದ್ರು. ಆ ಮೊಕದ್ದಮೆಯ ಪ್ರಭಾವ ಏನಾಯ್ತಪ್ಪ ಅಂತಂದ್ರೆ, ನ್ಯಾಯಾಲಯ ಕರ್ನಾಟಕ ಸರ್ಕಾರಕ್ಕೆ ಒಂದು ನಿರ್ದೇಶನ ಕೊಡ್ತು, ರಾಜ್ಯದಲ್ಲಿ ಬಾಲ್ಯ ವಿವಾಹಗಳನ್ನ ಕೊನೆಗೊಳಿಸ್ಲಿಕ್ಕೋಸ್ಕರ ನೀವು ಕ್ರಮ ಕೈಗೊಳ್ಳಿ ಅಂತ. ಅಷ್ಟೇ ಅಲ್ಲ, ಒಂದು ಶಿವರಾಜ್ ಪಾಟೀಲ್ ಕಮಿಟಿ ಅಂತ ಬಹಳ ಪ್ರಖ್ಯಾತವಾಗಿರುವಂತಹ ಒಂದು ಸಮಿತಿಯನ್ನ ನೇಮಿಸಬೇಕು ಅಂತ ಕೂಡ ನ್ಯಾಯಾಲಯ ಸರ್ಕಾರಕ್ಕೆ ಹೇಳ್ತು. ಅದೆಲ್ಲದರ ಪರಿಣಾಮ ಈಗ ರಾಜ್ಯ ಸರ್ಕಾರ ಬಾಲ್ಯ ವಿವಾಹಗಳನ್ನ ತಡೆಗಟ್ಟಲಿಕ್ಕೆ ನಿಜವಾಗಿಯೂ ಕ್ರಮ ಕೈಗೊಳ್ತಾ ಇದೆ. ಇದೆಲ್ಲ ಸಿಕ್ಕಿದ್ದು ನಮಗೆ ನೀನಾ ನಾಯಕ್ ತಯಾರಿಸಿದಂತಹ ಒಂದು ಪುಟ್ಟ ವರದಿ, ರಾಜ್ಯದಲ್ಲಿ ಬಾಲ್ಯ ವಿವಾಹಗಳು ಇದೆ ಅಂತ ಹೇಳಿತು. ಹೀಗೆ ನೀನಾ ನಾಯಕ್ ಕೇವಲ ಸ್ವಯಂ ಸೇವಾ ಸಂಘಗಳ ಜೊತೆ ಕೆಲಸ ಮಾಡಿದವರಲ್ಲ, ಸರ್ಕಾರದ ಮೇಲೆ ಪ್ರಭಾವವನ್ನು ಬೀರುವಂತಹ, ಆ ಮೂಲಕ ನಿಜವಾಗಿಯೂ ಬಡ ಜನರಿಗೆ ಶೋಷಿತರಿಗೆ ನ್ಯಾಯ ದೊರಕಿಸಲಿಕ್ಕೆ ಬೇಕಾದಂತಹ ಕೆಲಸವನ್ನ ಮಾಡಿದ್ದಾರೆ.